ಹುಟ್ಟು ಗುಣ ಸುಟ್ಟರೂ ಹೋಗುವುದಿಲ್ಲ. ವಿವರಣೆ ಮತ್ತು ಅರ್ಥ. ಹುಟ್ಟು ಗುಣ ಸುಟ್ಟರೂ ಹೋಗುವುದಿಲ್ಲ ಎಂಬ ಕನ್ನಡ ನಾಣ್ಣುಡಿ ನಮ್ಮ ಸಂಸ್ಕೃತಿಯಲ್ಲಿ ಬಹಳ ಪ್ರಚಲಿತವಾಗಿದೆ. ಇದರ ಸರಳ ಅರ್ಥವೆಂದರೆ ಮನುಷ್ಯನಲ್ಲಿ ಜನನದಿಂದಲೇ ಇರುವ ಗುಣಗಳು ಸುಲಭವಾಗಿ ಬದಲಾಗುವುದಿಲ್ಲ. ಅಂದರೆ ಒಬ್ಬ ವ್ಯಕ್ತಿಯ ಸ್ವಭಾವ, ಹವ್ಯಾಸಗಳು ಅಥವಾ ಪ್ರತಿಕ್ರಿಯೆಗಳು ಕಾಲಕ್ರಮೇಣ ಬದಲಾಗಬಹುದು, ಆದರೆ ಅವನ ಮೂಲ ಸ್ವಭಾವವು ಆಳವಾಗಿ ಬೇರೂರಿರುತ್ತದೆ ಮತ್ತು ಅದು ಸುಲಭವಾಗಿ ಮಾರ್ಪಾಡಾಗುವುದಿಲ್ಲ. ಈ ನಾಣ್ಣುಡಿಯ ಆಳವಾದ ಅರ್ಥ ಸ್ವಭಾವದ ಸ್ಥಿರತೆ. ಈ ನಾಣ್ಣುಡಿ ಮನುಷ್ಯನ ಸ್ವಭಾವವು ಸ್ಥಿರವಾಗಿರುತ್ತದೆ ಎಂಬ ಅಂಶವನ್ನು ಒತ್ತಿ ಹೇಳುತ್ತದೆ. ನಾವು ಎಷ್ಟೇ ಪ್ರಯತ್ನಿಸಿದರೂ ನಮ್ಮ ಮೂಲ ಸ್ವಭಾವವನ್ನು ಸಂಪೂರ್ಣವಾಗಿ ಬದಲಾಯಿಸಲು ಸಾಧ್ಯವಿಲ್ಲ. ಅನುಭವದ ಪಾತ್ರ. ಜೀವನದ ಅನುಭವಗಳು ನಮ್ಮನ್ನು ಬದಲಾಯಿಸಬಹುದು, ಆದರೆ ಅವು ನಮ್ಮ ಮೂಲ ಸ್ವಭಾವವನ್ನು ಸಂಪೂರ್ಣವಾಗಿ ನಾಶ ಮಾಡಲು ಸಾಧ್ಯವಿಲ್ಲ. ವ್ಯಕ್ತಿತ್ವದ ಬೆಳವಣಿಗೆ. ಈ ನಾಣ್ಣುಡಿ ವ್ಯಕ್ತಿತ್ವದ ಬೆಳವಣಿಗೆಯ ಬಗ್ಗೆ ಮಾತನಾಡುತ್ತದೆ. ನಾವು ನಮ್ಮ ದುರ್ಗುಣಗಳನ್ನು ಸುಧಾರಿಸಿಕೊಳ್ಳಬಹುದು ಮತ್ತು ಉತ್ತಮ ಗುಣಗಳನ್ನು ಬೆಳೆಸಿಕೊಳ್ಳಬಹುದು, ಆದರೆ ನಮ್ಮ ಮೂಲ ಸ್ವಭಾವವು ಯಾವಾಗಲೂ ನಮ್ಮೊಂದಿಗೆ ಇರುತ್ತದೆ. ಈ ನಾಣ್ಣುಡಿಯ ಪ್ರಸ್ತುತತೆ. ಇಂದಿನ ಜಗತ್ತಿನಲ್ಲಿ ನಾವು ನಮ್ಮನ್ನು ಬದಲಾಯಿಸಿಕೊಳ್ಳಲು ಮತ್ತು ಹೊಸ ವ್ಯಕ್ತಿಯಾಗಲು ಪ್ರಯತ್ನಿಸುತ್ತೇವೆ. ಆದರೆ ಈ ನಾಣ್ಣುಡಿ ನಮಗೆ ನೆನಪಿಸುತ್ತದೆ, ನಾವು ಎಷ್ಟೇ ಬದಲಾಗಲು ಪ್ರಯತ್ನಿಸಿದರೂ ನಮ್ಮ ಮೂಲ ಸ್ವಭಾವವು ಯಾವಾಗಲೂ ನಮ್ಮೊಂದಿಗೆ ಇರುತ್ತದೆ. ಉದಾಹರಣೆಗಳು. ಒಬ್ಬ ವ್ಯಕ್ತಿ ಬಾಲ್ಯದಿಂದಲೂ ಹೆಚ್ಚು ಕೋಪಗೊಳ್ಳುವ ಸ್ವಭಾವ ಹೊಂದಿದ್ದರೆ, ಅವನು ವಯಸ್ಸಾದಂತೆ ಈ ಗುಣವನ್ನು ಸ್ವಲ್ಪ ಮಟ್ಟಿಗೆ ನಿಯಂತ್ರಿಸಲು ಕಲಿತರೂ ಅವನಲ್ಲಿ ಕೋಪವು ಯಾವಾಗಲೂ ಒಂದು ಅಂಶವಾಗಿ ಉಳಿಯಬಹುದು. ಒಬ್ಬ ವ್ಯಕ್ತಿ ಯಾವಾಗಲೂ ಸಹಾಯ ಮಾಡುವ ಸ್ವಭಾವ ಹೊಂದಿದ್ದರೆ, ಅವನು ಕಷ್ಟದ ಸಮಯದಲ್ಲಿಯೂ ಇತರರನ್ನು ಸಹಾಯ ಮಾಡಲು ಮುಂದಾಗುತ್ತಾನೆ. ಸಾರಾಂಶ. ಹುಟ್ಟು ಗುಣ ಸುಟ್ಟರೂ ಹೋಗುವುದಿಲ್ಲ ಎಂಬ ನಾಣ್ಣುಡಿ ನಮಗೆ ನಮ್ಮ ಸ್ವಭಾವದ ಬಗ್ಗೆ ಅರಿವು ಮೂಡಿಸುತ್ತದೆ ಮತ್ತು ನಮ್ಮನ್ನು ನಾವು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಲು ಸಹಾಯ ಮಾಡುತ್ತದೆ.